ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ ನಮ್ಮ ಊರು ಅಡುಗೆ. ಇವತ್ತು ನಾನು ನಿಮಗೆ ಟೇಸ್ಟಿಯಾಗಿ ಹೇಗೆ ಮನೆಯಲ್ಲೇ ಪ್ಲಮ್ ಕೇಕ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ನಾನು ಪ್ಲಮ್ ಕೇಕ್ಗೆ ಮೊಟ್ಟೆ ಯೂಸ್ ಮಾಡ್ತಾಯಿಲ್ಲ, ಹಾಗೆ ಓವನ್ನು ಸಹ ಯೂಸ್ ಮಾಡ್ತಾಯಿಲ್ಲ. ಕುಕ್ಕರಲ್ಲೇ ಪ್ಲಮ್ ಕೇಕ್ನ ಈಸಿಯಾಗಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊಟ್ಟೆ ಯೂಸ್ ಮಾಡ್ತಾ ಇರೋದ್ರಿಂದ ಈ ಕೇಕು ವೆಜಿಟೇರಿಯನ್ಗೆ ಖಂಡಿತ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗಿ ಫ್ಲಫಿಯಾಗಿ ಕೇಕ್ ಮಾಡಿದ್ದೀನಿ ಅಂತ. ಬನ್ನಿ ಹಾಗಾದರೆ ತಡ ಮಾಡೋದು ಬೇಡ, ಈ ಕೇಕ್ನ ಹೇಗೆ ಮಾಡೋದು, ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓವನ್ ಇಲ್ಲದೇನೂ ಸಹ ನಾವು ಕೇಕ್ ಮಾಡ್ಬೋದು. ಕುಕ್ಕರ್ ಉಪಯೋಗಿಸಿ ನಾವು ಇವತ್ತು ಮಾಡ್ತಾ ಇದ್ದೀವಿ. ಕುಕ್ಕರ್ ಇಲ್ಲ ಅಂತಂದರೆ ನೀವು ದಪ್ಪ ತಳ ಇರೋವಂಥ ಯಾವುದೇ ಪಾತ್ರೆ ಇದ್ದರೂ ಸಹ ಅದರಲ್ಲೂ ಸಹ ನಾವು ಕೇಕ್ನ ತಯಾರಿಸ್ಬೋದು. ಈ ಕೇಕ್ ಮಾಡೋದಕ್ಕೆ 1-1.5 ಗಂಟೆ ತಗೊಳುತ್ತೆ ಅಷ್ಟೇ. ಈಗ ಬೇಕಾದಂಥ ಇಂಗ್ರೀಡಿಯೆಂಟ್ಸು: 1.5 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ 1.5 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ, ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, 1 ಆರೆಂಜ್ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸಲ್ಲಿ ಬ್ಲ್ಯಾಕ್ ಗ್ರೇಪ್ಸ್ ತೊಗೊಂಡಿದ್ದೀನಿ, ಹಾಗೆ ನಾರ್ಮಲ್ ವೈಟ್ ಗ್ರೇಪ್ಸು, ಸ್ವಲ್ಪ ಗೋಡಂಬಿ, ಹಾಗೆ ಸ್ವಲ್ಪ ಟೂಟಿ ಫ್ರೂಟಿನ ಇವತ್ತು ನಾನು ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಹುಳಿ ಇಲ್ದಿರೋಂಥ ಮೊಸರು ತೊಗೊಂಡಿದ್ದೀನಿ. ಮೊಸರು ಬೇಡ, ನಾವು ಮೊಟ್ಟೆ ಯೂಸ್ ಮಾಡ್ತೀವಿ ಅಂದರೆ ನೀವು 3 ಮೊಟ್ಟೆನ ಸೇರಿಸ್ಕೊಳ್ಬೋದು. 1 ಚಿಟಿಕೆ ಉಪ್ಪು, ಅರ್ಧ ಕಪ್ನಷ್ಟು ರೀಫೈಂಡ್ ಆಯಿಲು, ಹಾಗೆ ಕೇಕ್ಗೆ ಫ್ಲೇವರ್ಗೋಸ್ಕರ 2 ಇಂಚು ಚಕ್ಕೆ, 4 ಏಲಕ್ಕಿ, 4-5 ಲವಂಗ ತೊಗೊಂಡಿದ್ದೀನಿ, ಅರ್ಧ ಸ್ಪೂನು ಬೇಕಿಂಗ್ ಸೋಡಾ, ಹಾಗೆ 1 ಸ್ಪೂನು ಬೇಕಿಂಗ್ ಪೌಡರು. ಈಗ ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಕಪ್ ತೊಗೊಂಡಿರೋ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ತೊಗೊಂಡಿರೋಂಥ ಸ್ಪೈಸಸ್ಸು ಏಲಕ್ಕಿ, ಚಕ್ಕೆ, ಹಾಗೆ ಲವಂಗ ಇದನ್ನು ಹಾಕ್ಕೊಂಡು ಒಂದು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಯಾಕೆ ಹಾಕೋದು ಅಂತಂದರೆ ಪ್ಲಮ್ ಕೇಕಲ್ಲಿ ಒಳ್ಳೆ ಫ್ಲೇವರು ಮತ್ತು ಸ್ಮೆಲ್ಲು ಸೂಪರಾಗಿ ಬರುತ್ತೆ, ಅದಕ್ಕೆ ಇದನ್ನು ನಾನು ಹಾಕ್ತಾಯಿದ್ದೀನಿ. ಇದನ್ನು ಸ್ಕಿಪ್ ಮಾಡಿಬಿಡಿ. ಸಕ್ಕರೆ ಪುಡಿ ಆದಮೇಲೆ ಅದನ್ನು ತೆಗೆದಿಟ್ಕೊಂಡು ನೆಕ್ಸ್ಟು ನಾವು ತೊಗೊಂಡಿರೋಂಥ ಆರೆಂಜನ್ನು ಸಹ ಜ್ಯೂಸ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ನೋಡಿ, ಜ್ಯೂಸ್ ರೆಡಿ ಆಗಿದೆ, ಆರೆಂಜ್ ಜ್ಯೂಸು. ಈಗ ನಾನು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ತೊಗೊಂಡ್ರಂಥ 1 ಕಪ್ಪು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಯಾಕೆ ಕರಗಿಸ್ಕೊಳ್ತಾ ಇದ್ದೀನಿ ಅಂದರೆ ಇದು ಸಕ್ಕರೆ ಕ್ಯಾರಮಲ್ ಮಾಡ್ಕೊಳ್ಳೋದಕ್ಕೆ. ಸಕ್ಕರೆ ಕ್ಯಾರಮಲ್ ಆದರೆ ನಿಮಗೆ ಬ್ರೌನ್ ಕಲರಲ್ಲಿ ಸಿಗುತ್ತೆ. ಪ್ಲಮ್ ಕೇಕು ಯೂಶ್ವಲಿ ಬ್ರೌನ್ ಕಲರಲ್ಲಿ ಇರುತ್ತೆ, ಅದಕ್ಕೆ ಇದನ್ನು ಕ್ಯಾರಮಲ್ ಮಾಡ್ಕೊಳ್ಳೋಣ. ನಿಮಗೆ ಸಕ್ಕರೆ ಬೇಡ ಅಂತಂದರೆ ಬೆಲ್ಲನೂ ಸಹ ಹಾಕ್ಕೊಳ್ಬೋದು, ಆವಾಗಲೂ ನಿಮಗೆ ಬ್ರೌನ್ ಕಲರಲ್ಲಿ ಕೇಕು ರೆಡಿ ಆಗುತ್ತೆ. ನೋಡಿ, ಹೀಗೆ ಸಕ್ಕರೆ ಸ್ವಲ್ಪ ಕರಗ್ತಾ ಬಂದಾಗ ನೀವು 1/4 ಕಪ್ಪು ನೀರು ಹಾಕಬೇಕು. ದಯವಿಟ್ಟು ತಣ್ಣೀರಂತೂ ಹಾಕಬೇಡಿ, ಮತ್ತು ಸಿಡಿದ್ಬಿಡುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಆ 1/4 ಕಪ್ ನೀರನ್ನು ಸೈಡಲ್ಲಿ ಬಿಸಿ ಮಾಡಿಟ್ಕೊಳ್ಳಿ. ಸೊ ಬಿಸಿಯಾಗಿರುವಂಥ ನೀರನ್ನು ಈ ರೀತಿ ಕ್ಯಾರಮಲ್ ಆದಮೇಲೆ ಸ್ವಲ್ಪವಾಗಿ ನೀರನ್ನು ಸೇರಿಸ್ಕೊಳ್ಳಿ. ನಾನೀಗ ಸೇರಿಸ್ತಾ ಇದ್ದೀನಿ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪವಾಗಿ ನೀರನ್ನು ಹಾಕ್ಕೊಂಡು ಈ ರೀತಿ ಕಲಿಸ್ಕೊಳ್ಳಿ. ಸಕ್ಕರೆ ಗಟ್ಟಿ ಆಗಲ್ಲ. ಸ್ಟವ್ನ ಆಫ್ ಮಾಡಬೇಡಿ, ಸಿಮ್ಮಲ್ಲೇ ಇಟ್ಕೊಂಡು 1-2 ನಿಮಿಷ ಈ ರೀತಿ ಕಲಿಸ್ಕೊಡಿ. ಆರಾಮಾಗಿ ನಿಮಗೆ ಹೀಗೆ ಕ್ಯಾರಮಲ್ ಆಗಿ ರೆಡಿ ಆಗುತ್ತೆ. ಇದನ್ನು ನೀವು ತಣ್ಣಗಾಗೋದಕ್ಕೆ ಬಿಡಬೇಕು. ಈಗ ಬೇರೊಂದು ಪ್ಯಾನಲ್ಲಿ ನಾವು ರೆಡಿ ಮಾಡಿಟ್ಕೊಂಡಿರೋಂಥ ಆರೆಂಜ್ ಜ್ಯೂಸನ್ನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾವು ಬ್ಲ್ಯಾಕ್ ಗ್ರೇಪ್ಸ್ ತೆಗೆದಿಟ್ಕೊಂಡಿದ್ದೀವಲ್ಲ, ಅದನ್ನು ಸಹ ಇದರಲ್ಲಿ ಹಾಕಿ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಆರೆಂಜ್ ಜ್ಯೂಸಲ್ಲಿ ಈ ಗ್ರೇಪ್ಸು ಚೆನ್ನಾಗಿ ಕುದಿಬೇಕು, ಅಂದರೆ ಈ ಆರೆಂಜ್ ಜ್ಯೂಸ್ನೆಲ್ಲ ಗ್ರೇಪ್ಸು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋಬೇಕು. ಇದೊಂದು 5 ನಿಮಿಷ ಕುದಿಯೋದಕ್ಕೆ ಬಿಡಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇದು ಚೆನ್ನಾಗಿ ಕುದಿಬೇಕು. ಪ್ಲೇಟ್ ಇವಾಗ ಮುಚ್ಚಿಡ್ತಾ ಇದ್ದೀನಿ ನಾನು. ಒಂದು 5 ಮಿನಿಟ್ಸ್ ಆದಮೇಲೆ ನೋಡಿ, ಈ ರೀತಿ ಚೆನ್ನಾಗಿ ಕುದ್ದು ಗಟ್ಟಿಯಾಗಿದೆ. ಇದಕ್ಕೆ ನಾನು ಆಲ್ರೆಡಿ ರುಬ್ಬಿ ರೆಡಿ ಮಾಡಿಟ್ಕೊಂಡಿದ್ನಲ್ಲ ಸಕ್ಕರೆ ಮತ್ತು ಸ್ಪೈಸಸ್ಸು, ಅದರಿಂದ ಸ್ವಲ್ಪ ಸಕ್ಕರೆನ ಇದಕ್ಕೆ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ. ನಿಮಗೆ ಆರೆಂಜ್ ಜ್ಯೂಸಲ್ಲಿ ಈ ಗ್ರೇಪ್ಸ್ನ ಕುದಿಸೋದು ಬೇಡ ಅಂತಂದರೆ ನೀವು ಡೈರೆಕ್ಟಾಗಿಯೇ ನೀವು ಬ್ಲ್ಯಾಕ್ ಗ್ರೇಪ್ಸ್ನ ನೀವು ಹಾಕ್ಕೊಳ್ಬೋದು. ಈ ರೀತಿ ಮಾಡೋದು ಅವಶ್ಯಕತೆ ಇಲ್ಲ, ಬಟ್ ಈ ರೀತಿ ಮಾಡಿದ್ರೆ ನಿಮಗೆ ಫ್ಲೇವರ್ ಚೆನ್ನಾಗಿರುತ್ತೆ. ನೀವು ಆರೆಂಜ್ ಜ್ಯೂಸ್ ಬೇಡ ಅನ್ನೋದಾದರೆ ಈವನ್ ನೀವು ಗ್ರೇಪ್ ಜ್ಯೂಸ್ನೂ ಸಹ ಯೂಸ್ ಮಾಡ್ಬೋದು. ಗ್ರೇಪ್ ಜ್ಯೂಸಲ್ಲಿ ಈ ಬ್ಲ್ಯಾಕ್ ಗ್ರೇಪ್ಸ್ನ ಸ್ವಲ್ಪ ಕುದಿಸಿ ನೀವು ಯೂಸ್ ಮಾಡ್ಕೋಬೋದು. ಅಥವಾ ಕುದಿಸೋದೇ ಬೇಡ ಅಂತಂದರೆ ಗ್ರೇಪ್ ಜ್ಯೂಸಲ್ಲಿ ನೀವು ಬ್ಲ್ಯಾಕ್ ಗ್ರೇಪ್ಸ್ನ ಒಂದು ಅರ್ಧ ಗಂಟೆ ನೆನೆಸಿಟ್ಬಿಟ್ಟು ಅದನ್ನು ತೆಗೆದು ಬೇಕಾದರೆ ನೀವು ಯೂಸ್ ಮಾಡ್ಬೋದು. ಡಿಫ್ರೆಂಟ್ ಟೈಪ್ಸಲ್ಲಿ ಯೂಸ್ ಮಾಡ್ತಾರೆ. ನಾನಿವತ್ತು ಈ ರೀತಿ ಆರೆಂಜ್ ಜ್ಯೂಸಲ್ಲಿ ಕುದಿಸಿ ಯೂಸ್ ಮಾಡಿದ್ದೀನಿ. ಟೇಸ್ಟು ಚೆನ್ನಾಗಿ ಬಂದಿತ್ತು, ನೀವು ಟ್ರೈ ಮಾಡಿ ನೋಡಿ.
ಈಗ ಕೇಕ್ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಬಟ್ಲಲ್ಲಿ ತೊಗೊಂಡ್ರಂಥ ಅರ್ಧ ಕಪ್ ಮೊಸರು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ತೊಗೊಂಡ್ರಂಥ ಅರ್ಧ ಕಪ್ಪು ಎಣ್ಣೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಮತ್ತು ಮೊಸರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಒಂದು ವಿಸ್ಕ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿದ್ವಲ್ಲ ಸಕ್ಕರೆ, ಸ್ಪೈಸಸ್ಸು ಇದೆಲ್ಲನೂ ಇದನ್ನು ಹಾಕ್ಕೊಂಡು ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದು ಮಿಕ್ಸ್ ಆದಮೇಲೆ ನಾವು ತೊಗೊಂಡ್ರಂಥ ಡ್ರೈ ಫ್ರೂಟ್ಸ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಟೂಟಿ ಫ್ರೂಟಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾವು ತೊಗೊಂಡಿದ್ವಲ್ಲ ದ್ರಾಕ್ಷಿ, ಗೋಡಂಬಿ ಇದನ್ನು ಸಹ ಹಾಕ್ಕೊಳ್ಳಿ. ಹಾಗೆ ನಾವು ಆಲ್ರೆಡಿ ಆರೆಂಜ್ ಜ್ಯೂಸಲ್ಲಿ ಬ್ಲ್ಯಾಕ್ ಗ್ರೇಪ್ಸ್ನ ಕುದಿಸಿಟ್ಟಿದ್ವಿ, ಅದನ್ನು ಸಹ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ನಾವು ತೊಗೊಂಡ್ರಂಥ ಮೈದಾ ಒಂದೂವರೆ ಕಪ್ ತೊಗೊಂಡಿದ್ವಲ್ಲ, ಸೊ ಅದನ್ನು ನೀವು ಈ ಮಿಕ್ಸ್ಗೆ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಜಲ್ಡೆ ಮಾಡ್ಕೊಳ್ಳಿ. ಹಾಗೆ ಡೈರೆಕ್ಟಾಗಿ ಹಾಕಬಾರ್ದು, ಇದನ್ನು ಜಲ್ಡೆ ಹಿಡ್ಕೋಬೇಕು. ಇದ್ರ ಜೊತೆಗೆ ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರನ್ನು ತಗೊಂಡಿದ್ವಿ, ಅದನ್ನು ಸಹ ಇದಕ್ಕೆ ಹಾಕ್ಕೊಂಡು ಎಲ್ಲನೂ ಒಂದು ಸತಿ ಚೆನ್ನಾಗಿ ಜಲ್ಡಿ ಹಿಡ್ಕೊಳ್ಳಿ. ಯಾಕಂದರೆ ನಿಮಗೆ ನಾವು ತೊಗೊಂಡ್ರಂಥ ಹಿಟ್ಟು ನೈಸಾಗಿರಬೇಕು. ಅದು ಎಲ್ಲಾದರೂ ಸ್ವಲ್ಪ ಗಂಟಿದ್ರೂ ಕೇಕು ಚೆನ್ನಾಗಿ ಬರಲ್ಲ. ಅದಕ್ಕೆ ನೀಟಾಗಿ ಸ್ವಲ್ಪ ಜಲ್ಡಿ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಬೇಕಾದ್ರೆ ನೀವು ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಒಂದೇ ಕಡೆನೇ ನೀವು ಮಿಕ್ಸ್ ಮಾಡಬೇಕು. ರೈಟ್ ಸೈಡ್ ಅಂದರೆ ರೈಟ್ ಸೈಡ್ ಮಾತ್ರ ಮಿಕ್ಸ್ ಮಾಡಬೇಕು. ಓಕೆ, ಸೊ ಆವಾಗಲೇ ನಿಮಗೆ ಕೇಕು ಪರ್ಫೆಕ್ಟಾಗಿ ನಿಮಗೆ ಸಿಗುತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಆಲ್ರೆಡಿ ಮಾಡಿಟ್ಕೊಂಡಿರೋಂಥ ಶುಗರ್ ಕ್ಯಾರಮಲ್ನ ಈ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಕಡೆ ಮಿಕ್ಸ್ ಮಾಡ್ಕೊತಾ ಬರಬೇಕು. ಇದು ಯಾವ ರೀತಿ ಬರಬೇಕು ಅಂದರೆ ಸ್ವಲ್ಪ ತೆಳ್ಳಗೆ ಬರಬೇಕು. ತುಂಬ ತೆಳ್ಳಗೂ ಆಗಬಾರ್ದು, ತುಂಬ ಗಟ್ಟಿಗೂ ಆಗಬಾರ್ದು. ನೋಡಿ, ಈ ಸ್ಟೇಜಲ್ಲಿ ಈ ಕನ್ಸಿಸ್ಟೆನ್ಸಿ ಇರಬೇಕು. ಸೊ ಒಂದೇ ಕಡೆ ನೀವು ಇದನ್ನು ಕಲಿಸ್ಕೊತಾ ಬರಬೇಕು. ನೋಡಿದ್ರಲ್ಲ, ಬ್ಯಾಟರ್ ಈ ರೀತಿ ರೆಡಿ ಮಾಡ್ಕೋಬೇಕು. ನೋಡಿ, ಹೀಗೆ ನೀವು ತೆಗೆದ್ರೆ ಈ ರೀತಿ ನಿಮಗೆ ಬರಬೇಕು. ಇಷ್ಟೇ, ಇದೇ ಕನ್ಸಿಸ್ಟೆನ್ಸಿ. ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ತುಂಬ ಗಟ್ಟಿಯಾಗೂ ಮಾಡಬೇಡಿ. ಈ ರೀತಿ ಇದ್ದರೆ ನಿಮಗೆ ಕೇಕು ಚೆನ್ನಾಗಿ ಪ್ಲಫಿಯಾಗಿ ಸಿಗುತ್ತೆ. ಈಗ ಕೇಕ್ ಮಾಡೋಂಥ ಪಾತ್ರೆನ ರೆಡಿ ಮಾಡ್ಕೊಳ್ಳೋಣ. ನಾನಿವತ್ತು ಒಂದು ಸ್ಟೀಲ್ ಬಟ್ಲು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇಂಡಾಲಿಯಮು ಅಥವಾ ಕೇಕ್ ಮಾಡೋವಂಥ ಪ್ಯಾನು ಯಾವುದಿದ್ರೂ ಅದನ್ನು ತೊಗೊಳ್ಬೋದು. ಅದೇ ತಳ ದಪ್ಪ ಇರಬೇಕು, ತೆಳ್ಳಗಿರಬಾರ್ದು. ತಳ ದಪ್ಪ ಇರೋಂಥ ಯಾವುದೇ ಪಾತ್ರೆನಾದರೂ ನೀವು ತೊಗೋಬೋದು. ಅದಕ್ಕೆ ನಾನು 1-2 ಸ್ಪೂನು ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಸವರ್ಕೊಂಡಿದ್ದೀನಿ. ಎಣ್ಣೆ ಸವರಾದ್ಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನ ಎಲ್ಲ ಕಡೆ ಈ ರೀತಿ ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಸ್ಪ್ರಿಂಕಲ್ ಮಾಡಿಕೊಂಡು ಈ ಕೇಕ್ ಮಾಡೋವಂಥ ಪಾತ್ರೆನ ರೆಡಿ ಮಾಡಿಕೊಂಡು ಇದಕ್ಕೆ ನಾವು ಆಲ್ರೆಡಿ ಕಲಸಿಟ್ಟಿರುವಂಥ ಕೇಕ್ ಬ್ಯಾಟರ್ನ ಇದರಲ್ಲಿ ಫಿಲ್ ಮಾಡ್ಕೊಳ್ಳಿ. ಕೇಕ್ ಬ್ಯಾಟರ್ನ ನೀವು ತೊಗೊಂಡ್ರಂಥ ಪಾತ್ರೆ ಫುಲ್ಲಾಗಿ ತುಂಬಿಸ್ಬಾರ್ದು, ಅರ್ಧ ಭಾಗ ಮಾತ್ರ ತುಂಬಿಸ್ಬೇಕು. ಯಾಕೆಂದರೆ ಅದು ಉಬ್ಬಿ ಬರೋದಕ್ಕೆ ಜಾಗ ಕೊಡಬೇಕು. ನೋಡಿ, ಈ ರೀತಿ ಅರ್ಧ ಭಾಗ ತುಂಬಿಸಿದ್ಮೇಲೆ ನಾವು ಗಾರ್ನಿಷಿಂಗೋಸ್ಕರ ತೊಗೊಂಡ್ರಂಥ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಇದ್ರ ಮೇಲೆ ಹಾಕಿ 1-2 ಸತಿ ಇದನ್ನು ಟ್ಯಾಪ್ ಮಾಡಿ. ಟ್ಯಾಪ್ ಮಾಡೋದ್ರಿಂದ ಇದರಲ್ಲಿರುವಂಥ ಏರ್ ಬಬಲ್ಸು ಹೊರಗಡೆ ಬರುತ್ತೆ. ನೋಡಿ, ಹೀಗೆ 1-2 ಸತಿ ಟ್ಯಾಪ್ ಮಾಡಿ. ನಾವಿವತ್ತು ಆಲ್ರೆಡಿ ಹೇಳ್ದಂಗೆ ಕುಕ್ಕರಲ್ಲಿ ನಾವು ಕೇಕ್ ಮಾಡ್ತಾಯಿದ್ದೀವಿ. ಅದಕ್ಕೆ ಕುಕ್ಕರ್ನ ಒಂದು 10 ನಿಮಿಷ ಪ್ರೀ ಹೀಟ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ಕುಕ್ಕರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟು ಆ ಸ್ಟ್ಯಾಂಡ್ ಮೇಲೆ ನಾವು ರೆಡಿ ಮಾಡಿರೋಂಥ ಕೇಕ್ ಬ್ಯಾಟರ್ನ ಇಡಬೇಕು. ಹಾಗೆ ಡೈರೆಕ್ಟಾಗಿ ಇಡಬಾರ್ದು, ಹಾಗಿಟ್ಟರೆ ಸೀದೋಗುತ್ತೆ. ಕೆಲವರು ಕೆಳಗಡೆ ಉಪ್ಪು ಹಾಕಿ ಅದ್ರ ಮೇಲೆ ಸ್ಟ್ಯಾಂಡ್ ಇಟ್ಟು ಅದರಲ್ಲೂ ಸಹ ಬೇಯಕ್ಕಿಡ್ತಾರೆ. ಸೊ ನಾನು ಆ ಪ್ರೊಸೀಜರ್ ಮಾಡಿಲ್ಲ. ನಾನು ಸಿಂಪಲ್ಲಾಗಿ ಹೀಗೆ ಡೈರೆಕ್ಟಾಗಿ ಒಂದು ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ಇಟ್ಟಿದ್ದೀನಿ. ಸೊ ಈಗ ನೀವು ಕುಕ್ಕರ್ ಮುಚ್ಚಳ ಮುಚ್ಚಿ ವಿಸಿಲ್ ಹಾಕಬಾರ್ದು. ವಿಸಿಲ್ ಹಾಕದೆ ಒಂದು 40-45 ನಿಮಿಷ ಇದನ್ನು ಬೇಯೋದಕ್ಕೆ ಬಿಡಬೇಕು. ಫ್ಲೇಮು ಮೀಡಿಯಮಲ್ಲೂ ಇರಬಾರ್ದು, ಲೋ ಅಲ್ಲೂ ಇರಬಾರ್ದು, ಮಧ್ಯದಲ್ಲಿರಬೇಕು. ಸೊ ಮೀಡಿಯಮ್ಗಿಂತ ಸ್ವಲ್ಪ ಕಮ್ಮಿ ಇಟ್ಕೊಂಡು ಒಂದು 45 ನಿಮಿಷ ನೀವು ಇದನ್ನು ಬೇಯಿಸಬೇಕು. ಈಗ 40 ಮಿನಿಟ್ಸ್ ಆಗಿದೆ. ನಾನು ತೆಗೆದು ನೋಡ್ತಾ ಇದ್ದೀನಿ. ನೋಡಿ, ಹೇಗೆ ಪ್ಲಫಿಯಾಗಿ ಚೆನ್ನಾಗಿ ಸೂಪರಾಗಿ ಪ್ಲಮ್ ಕೇಕು ರೆಡಿಯಾಗಿದೆ. ನೀವು 30 ಮಿನಿಟ್ಸ್ ಆದಮೇಲೆ ಒಂದು ಸತಿ ಚೆಕ್ ಮಾಡಿ. ಟೂತ್ ಪಿಕ್ ಇದ್ದರೆ ನೀವು ಅದನ್ನು ಇಟ್ಟು ಚುಚ್ಚಿ ನೋಡಿ. ಅದರಲ್ಲಿ ಅಂಟಿರಬಾರ್ದು. ಅಂಟಿಲ್ಲ ಅಂತಂದರೆ ಕೇಕ್ ರೆಡಿಯಾಗಿದೆ ಅಂತ ಅರ್ಥ. ಮಿನಿಮಮ್ 40 ಮಿನಿಟ್ಸ್ ಆದರೂ ಬೇಕಾಗುತ್ತೆ. ನನಗೆ ಇದು ಹೊರಗಡೆ ತೆಗೆದಿದ್ದೀನಿ. ನೀವು ಕೇಕ್ ಪಾತ್ರೆಗೆ ಬಟರ್ ಪೇಪರ್ ಸಹ ಹಾಕ್ಬೋದು. ಅದನ್ನು ಹಾಕಿದ್ರೆ ನಿಮಗೆ ಕೇಕು ಈಸಿಯಾಗಿ ಪಾತ್ರೆಯಿಂದ ಹೊರಗಡೆ ಬರುತ್ತೆ. ನೋಡಿ, ಕೇಕ್ ಕಟ್ ಮಾಡೋಣ ಈಗ. ಸೊ ಕೇಕ್ ರೆಡಿ ಆದಮೇಲೆ ಒಂದು ಅರ್ಧ ಗಂಟೆ ನೀವು ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು.
ಅದಾದಮೇಲೆ ಇದನ್ನು ನೀವು ಹೊರಗಡೆ ತೆಗೆದು ಕಟ್ ಮಾಡಿ ನೋಡಿ. ಸಾಫ್ಟಾಗಿ ಫ್ಲಫಿಯಾಗಿ ಕೇಕ್ ರೆಡಿಯಾಗಿದೆ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈ ಕೇಕ್ ರೆಸಿಪಿನ ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸ್ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬೇರೊಂದು ಒಳ್ಳೆ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.